ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ಗೋ ಗ್ರೀನ್ ಸೋ ಗ್ರೀನ್. ಈಗಂತೂ ಚಳಿಗಾಲ, ಎಲ್ಲಿ ನೋಡಿದ್ರೂ ಕೆಮ್ಮು, ಥಂಡಿ, ಜ್ವರ ಬಂದು ಎದ್ದೋರಿಗೆ ಬಾಯಿ ಒಂದು ಚೂರು ರುಚಿ ಇರ್ತಿಲ್ಲ. ಅವಾಗ ಊಟ ಸೇರ್ತೇ ಇಲ್ಲೇ. ಈ ಟೈಮಲ್ಲಿ ಈ ರೀತಿ ನಿಂಬೆಹಣ್ಣು ಸಾರು ಮಾಡಿಕೊಟ್ರೆ ಬಾಯಿ ರುಚಿ ಹೆಚ್ಚಪ್ಪದಲ್ಲದೆ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಅದ್ಭುತ, ತುಂಬಾ ರುಚಿಯಾಗ್ತು. ನಿಂಗೋ ಖಂಡಿತವಾಗ್ಲೂ ಇದನ್ನು ಇಷ್ಟಪಟ್ಟೇ ಪಡ್ತೀರಿ. ನಾನು ಮಾಡೋ ಅಳತೆಗೆ ಇಲ್ಲಿ 3 ನಿಂಬೆಹಣ್ಣು ಸಾಕು. 3 ನಿಂಬೆಹಣ್ಣು ರಸಭರಿತವಾಗಿದ್ದು, ಇದನ್ನು ಜಾಸ್ತಿ ಹಿಂಡುಲಿಲ್ಲೇ, ಸ್ವಲ್ಪನೇ ಯಾಕೆ ಅಂದರೆ ಜಾಸ್ತಿ ಹಿಂಡಿದ್ರೆ ನಿಂಬೆಹಣ್ಣು ಕಹಿ ಬಂದೋಗ್ತು. ನೋಡಿ, ಈ ರೀತಿಯಾಗಿ ಸ್ವಲ್ಪನೇ ಹಿಂಡಿಟ್ಕೊಂಡೆ ನಾನು. ಇದ್ರ ಸೊಟ್ಟು ಕೂಡ ನಾವು ಬಿಸಾಡ್ತೀವಿಲ್ಲೇ, ಅದು ಸಹ ತುಂಬಾ ಯೂಸ್ಫುಲ್ಲು. ನೋಡಿ, ಈ ರೀತಿ ನಿಂಬೆಹಣ್ಣು ಹಿಂಡಿಟ್ಕೊಳ್ಳೋ. ಇದು ಎಷ್ಟು ಸಿಂಪಲ್ಲು, ಒಂದು 10 ನಿಮಿಷವೂ ಬೇಡ, 5 ನಿಮಿಷಕ್ಕೆಲ್ಲ ಈ ಸಾರು ರೆಡಿಯಾಗೋಗ್ತು. ಯಾವಾಗಲೂ ಹುಳಿಯನ್ನು ಉಂಡು ಬೇಜಾರು ಬಂದಿರ್ತು, ಆ ಟೈಮಲ್ಲೂ ಸಹ ವಾರಕ್ಕೆ 1 ದಿವಸ ಅಥವಾ 2 ದಿವಸ ಈ ರೀತಿ ನಿಂಬೆಹಣ್ಣು ಸಾರು ಮಾಡಿಕೊಂಡ್ರೆ ಊಟದ ರುಚಿ ಹೆಚ್ಚಾಗ್ತು. ನೋಡಿ, 1 ಬೌಲ್ನಷ್ಟು ನಿಂಬೆಹಣ್ಣು ರಸ ಬಂದು. ಈಗ ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ 1 ಲೀಟರಷ್ಟು ನೀರು ಹಾಕಿದ್ದೆ. ನೀರು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಈ ನಿಂಬೆಹಣ್ಣು ಹುಳಿ ಇಪ್ಪೋದ್ರಿಂದ ಅದಕ್ಕೆ ಸರಿ ಬೆಲ್ಲನೂ ಬೀಳೋಕ್ಕಾಗ್ತು. 3 ಸೌಟ್ನಷ್ಟು ಬೆಲ್ಲ ಬೇಕಾಗ್ತು ಇದಕ್ಕೆ. ನೀವು ಬೆಲ್ಲ ಬೇಕಾದರೆ ಒಂಚೂರು ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಳಕ್ಕು. ಆದರೆ ಇಷ್ಟು ಬೆಲ್ಲ ಹಾಕಿದ್ರೇ ಈ ಸಾರು ತುಂಬಾ ಅದ್ಭುತವಾಗಿರ್ತು. ನೋಡಿ, ಈಗ ನಾವು ಗ್ಯಾಸ್ ಆನ್ ಮಾಡಿ ಇದನ್ನು ಕುದೂಲೆ ಇಟ್ಬಿಡುವ. ನಿಂಬೆಹಣ್ಣು ಮೊದಲೇ ಹಾಕಲಿಲ್ಲ. ನಿಂಬೆಹಣ್ಣು ಯಾವತ್ತೂ ಮೊದಲೇ ಹಾಕಿದ್ರೆ ಸಾರು ತುಂಬಾ ಕಹಿ ಬಂದ್ಬಿಡ್ತು. ಈಗ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡೋ. ಗ್ಯಾಸ್ ಆನ್ ಮಾಡಿ ಇದು ಕುದಿತಾನೇ ಇರಲಿ. ಅಲ್ಲಿ ತನಕ 2 ಚಮಚದಷ್ಟು ಜೀರಿಗೆ, ಒಂದು 15ರಿಂದ 20 ಕಾಳುಮೆಣಸು, ಇದನ್ನು ಚೆನ್ನಾಗಿ ಕುಟ್ಟಣಿಲಿ ಕುಟ್ಕೊಂಡು ಈ ಸಾರಿಗೆ ಹಾಕಿ ಕುದಿಸೋ. ಅದು ಜೀರಿಗೆ ಮತ್ತು ಕಾಳುಮೆಣಸು ಬೆಂದು ಬರೋ ಅಲ್ಲಿ ತನಕನೂ ಕುದಿಸ್ತಾನೆ ಇರೋ. ಈಗ ನೋಡಿ, ಈ ಕುಟ್ಟದ್ದನ್ನು ಸಾರಿಗೆ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೆ. ನಿಗೋಕ್ಕೇನಾದರೂ ಖಾರ ಜಾಸ್ತಿ ಬೇಕು ಅಂದರೆ ಈ ರೀತಿ ಕುದಿಯೋಕ್ಕಾರೇ ನೀವು ಹಸಿಮೆಣಸಿನ್ಕಾಯಿ ಸಿಗದಿ ಹಾಕ್ಲಕ್ಕು, ಆಗ ಒಳ್ಳೆ ಖಾರ ಆಗ್ತು. ಈ ಕುದಿ ಬಂದ ನಂತರ ನಿಂಬೆಹಣ್ಣನ್ನು ಹಾಕಿ ತಕ್ಷಣ ಗ್ಯಾಸ್ ಆಫ್ ಮಾಡ, ಇಲ್ಲ ಅಂದರೆ ಸಾರು ಕಹಿ ಆಗ್ತು. ನೋಡಿ, ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿಟ್ರಾತು. ಈಗ ಇದಕ್ಕೆ ಒಂದು ಗಮ್ಮತ್ತಿನ ಒಗ್ಗರಣೆ. ಇದನ್ನು ಸ್ಟೌವ್ನಿಂದ ಇಳಿಸಿ ಈಗ ಒಂದು ಒಗ್ಗರಣೆ ಕೊಡುವ. ಒಂದು ಸಣ್ಣ ಬಂಡಿಲಿ ತುಪ್ಪನ ಹಾಕಿ, ಇದಕ್ಕೆ ತುಪ್ಪದ ಒಗ್ಗರಣೆನೇ ರಾಶಿ ಚಲೋ ಆಗ್ತು. ತುಪ್ಪ ಕಾದ ನಂತರ ಇದಕ್ಕೆ ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಒಳ್ಳೆ ಘಮ ಇಪ್ಪು, ಇಂಗನ್ನು ಸಹ ಹಾಕ. ಗ್ಯಾಸ್ ಸ್ಟೋವ್ನ ಆಫ್ ಮಾಡಿ ಕರಿಬೇವಿನ ಸೊಪ್ಪು ಮುರಿದು ಹಾಕಿದ್ರಾತು. ಎಷ್ಟು ರುಚಿ ಆಗ್ತು ಅಂದರೆ ಉಣ್ಣ ಕಾಣ್ತು. ಒಂದು ತುತ್ತು ಅನ್ನ ಜಾಸ್ತಿನೇ ಹೋಗ್ತು, ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಇದು ನೀವು ಮನೇಲಿ ಮಾಡ್ಕೊಂಡು ತಿಂದು ನೋಡಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ರೀತಿ ಸಾರಿಗೆ ಒಗ್ಗರಣೆ ಹಾಕಿದ್ರಾತು. 5 ನಿಮಿಷದಲ್ಲಿ ಈ ಸಾರು ರೆಡಿ ಆಯಿತು. ಆಫೀಸಿಗೊಪ್ಪು ಲೇಡೀಸಿಗೆ ಈ ಸಾರು ತುಂಬಾ ಯೂಸ್ಫುಲ್ಲು. ಒಂದು ಸತಿ ಮಾಡಿ ನೋಡಿ, ಕಾಮೆಂಟ್ ಮೂಲಕ ತಿಳಿಸಿ. ನಿಂಬೆಹಣ್ಣಂತೂ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಹೇಳಿ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಶೀತಕ್ಕೆ, ಕೆಮ್ಮಿಗೆ ಅಷ್ಟೇ ಅಲ್ಲ, ಸೌಂದರ್ಯವರ್ಧಕನೂ ಹೌದು. ಈ ನಿಂಬೆಹಣ್ಣನ್ನು ಮುಖಕ್ಕೆ ಹಚ್ಚೋದ್ರಿಂದ ಮುಖದ ಕಾಂತಿ ಹೆಚ್ಚಾಗ್ತು. ಹಾಗೆ ನಿಂಬೆಹಣ್ಣನ್ನು ಬಿಸಿ ನೀರಿಗೆ ಹಿಂಡ್ಕೊಂಡು ಬೆಳಗ್ಗೆ ಟೈಮಲ್ಲಿ ಕುಡಿದ್ರೆ ವೆಯ್ಟ್ ಲಾಸ್ ಕೂಡ ಆಗ್ತು. ನೋಡಿ, ನಮ್ಮನೆ ಸಣ್ಣ ಗಾರ್ಡನ್ನಲ್ಲಿ ನಾನಿವತ್ತು ಊಟ ಮಾಡ್ತಾಯಿದ್ದೆ. ನಿಂಗೂ ಸಹ ಮನೆಯಲ್ಲಿ ಮಾಡಿ ನೋಡಿ ನನಗೆ ತಿಳಿಸಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೆ. ಅಲ್ಲಿ ತನಕನೂ ಬಾಯ್. ಥ್ಯಾಂಕ್ ಯು.